ನಟರಾಜ್ಗೌಡ್ರ, ಈಗ ಬಿಜೆಪಿಯ ಭ್ರಷ್ಟಾಚಾರವನ್ನ ಬಯಲಿಗೆಳೆದಂತಹ ನಿಮ್ಮ ಕಾಂಗ್ರೆಸ್ ಈಗ ಅದೇ ಕೂಪದಲ್ಲಿ ಬಿದ್ದು ಒದ್ದಾಡ್ತಾ ಇದೀರಲ್ಲ, ಯಾಕೆ? ಇಲ್ಲ, ಇದು ಕಾಂಗ್ರೆಸ್ ಅಲ್ಲ, ಇದು ಕೆಲವು ಅಧಿಕಾರಿಗಳು ಮಾಡಿರೋದು ಇಲ್ಲಿವರೆಗೂ ನಾನು ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಶಾಸಕರಿದ್ದರೂ ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ, ಈಗ ಹಗರಣಗಳಾದಾಗ ಸರ್ಕಾರದ ಪ್ರತಿಕ್ರಿಯೆ ಹೆಂಗಿರ್ತದೆ ಅಂತ. ಬಿಜೆಪಿ ಸರ್ಕಾರ ಏನು ಮಾಡ್ತು, ಈಶ್ವರಪ್ಪನಿಗೆ ಹಗರಣ ಆದಾಗ ಕ್ಲೀನ್ ಚಿಟ್ ಕೊಟ್ಟು 3 ತಿಂಗಳಿಗೆ ಇದು ಮಾಡಿಬಿಡ್ತು. ಮಾಡಾಳ ವಿರೂಪಾಕ್ಷಪ್ಪ 8 ಕೋಟಿ ರೂಪಾಯಿನ ತಮ್ಮ ಆಸ್ಕೆಯಲ್ಲಿ ಮಡಿಕೊಂಡು ಮಲಗಿದ್ನಲ್ಲ, ಅವ್ನಿಗೇನು ಮಾಡಿದ್ರು, ಅದ್ಯಾರೋ ಬಿಜೆಪಿ ಟಿಕೆಟ್ ತೊಗೊಳಕ್ಕೆ 7 ಕೋಟಿ ರೂಪಾಯಿ ಕೊಟ್ಟನಂತೆ. ಅದೊಂದು ಹಗರಣ ಆಗಿತ್ತು, ಅಲ್ಲೇನು ಇಡಿ ಬರಲಿಲ್ಲ. ಸುಧಾಕರ್ದು ಹೆಲ್ತ್ ಮಿನಿಸ್ಟರ್ ಇಡಿ ಬಂದಿದ್ದು ತಪ್ಪು ಅಂತ ಹೇಳ್ತಾರೆ. ಈಗ ಈ ಸುಧಾಕರ್ದು 4.25 ಕೋಟಿ ರೂಪಾಯಿ ಚುನಾವಣಾ ಸಮಯದಲ್ಲಿ ಸಿಕ್ತು, ಸಿಗಾಕುವಂತು FIR ಆಯಿತು. ಮುದ್ಗಿಲವರು ಅವ್ರ ಮೇಲೆ FIR ಮಾಡಿಸೋರು, IPS ಆಫೀಸರು. ಸಿ ಹಂಗಿರ್ಬೇಕಾದ್ರೆ ಅವ್ರ ಮೇಲೆ ಇಡಿ ಬಂತ? ಇಲ್ಲ. ಸಿ ಬಿಜೆಪಿ ನಾಯಕರು ಏನಾದ್ರು ಭ್ರಷ್ಟಾಚಾರ ಮಾಡಿದ್ರೆ ಅವ್ರು ಮುಚ್ಚಾಕಲ ಪ್ರಯತ್ನ ಅವ್ರು ಮಾಡ್ತಾರೆ. ನಾವು ಹಂಗಲ್ಲ, ನಮ್ಮ ಲೀಡರ್ ಆಗಲಿ ಯಾರ ಲೀಡರ್ ಆಗಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಅಂದರೆ ಹೋರಾಟನೇ. ಮೊನ್ನೆ ಸಿದ್ದರಾಮಯ್ಯನವರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿ SIT ಮಾಡಿದ್ದಾರೆ. ಆ SIT ಮುಖಾಂತರ ಒಂದು more than 50% ಹಣ ರಿಕವರಿ ಆಗಿದೆ. ಆ SIT ಮುಖಾಂತರ ಬ್ಯಾಂಕ್ ಅಧಿಕಾರಿಗಳು ಮತ್ತು ನಿಗಮದ ಅಧಿಕಾರಿಗಳು 11 ಜನ ಜೈಲಲ್ಲಿದ್ದಾರೆ. ಹೇಗೆ ಸಚಿವರಿಗೂ ರಾಜೀನಾಮೆ ತೆಗೆದುಕೊಂಡಿದ್ದಾರೆ, ಸಚಿವರ ಮೇಲೂ ತನಿಖೆ ನಡೀತಾ ಇದೆ, ಶಾಸಕರ ಮೇಲೆ ತನಿಖೆ ನಡೀತಾ ಇದೆ. ತನಿಖೆ ಸಮಗ್ರವಾಗಿ ಮಾಡ್ತಾವ್ರೆ, ನಿಷ್ಪಕ್ಷಪಾತವಾಗಿ ಮಾಡ್ತಾವ್ರೆ. ಸಿ ಭ್ರಷ್ಟಾಚಾರ ಜೊತೆ ಕಾಂಪ್ರಮೈಸು ಕಾಂಗ್ರೆಸ್ ಮಾಡ್ಕೊಳ್ಳೋದಿಲ್ಲ, ಕಾಂಗ್ರೆಸ್ ಸರ್ಕಾರ ಮಾಡ್ಕೊಳ್ಳೋದಿಲ್ಲ. ಹಳೆ ಸರ್ಕಾರದ ಭ್ರಷ್ಟಾಚಾರವನ್ನು ಬಯಲಿಗೆಳಿತಾ ಇದ್ದಾರೆ. ಈ ಸರ್ಕಾರದ ಭ್ರಷ್ಟಾಚಾರ ಯಾರೇ ಈ ಸರ್ಕಾರದಲ್ಲಿ ಭಾಗಿಯಾದರೆ, ಅಧಿಕಾರಿಗಳಾಗಲಿ ಅಥವಾ ಸಚಿವರವರು ಯಾರೇ ಆದರೆ, ಆದರೆ ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ನೇರವಾಗಿ ಬಿಜೆಪಿಯ ಶಾಸಕರು ಬಿಜೆಪಿಯ ವಕ್ತಾರರು ನೇರವಾಗಿ ದಾಳಿ ಮಾಡ್ತಿದ್ದಾರೆ. ಯಾಕಂದರೆ ಸಿದ್ದರಾಮಯ್ಯನವರು ಆರ್ಥಿಕ ಸಚಿವರು ಅವರೇನೆ. ಸೊ ಅವರ ಸಿ ಬ್ಯಾಂಕಲ್ಲಿ ಇರ್ತಕ್ಕಂಥ ಹಣವನ್ನು ವರ್ಗಾವಣೆ ಮಾಡೋದು ಆರ್ಥಿಕ ಸಚಿವರಿಗೆ ಗೊತ್ತಾಗ್ತದೆ ಅಂತಲ್ಲ, ಆದರೆ ಅಂದ್ರೆ ಅಷ್ಟು ಮಟ್ಟದ ಹಿಡಿತ ಇದೆ ಅಂತ. ಇಲ್ಲ ಇಲ್ಲ ನೋಡಿ, ಇಡೀ ದೇಶದಲ್ಲಿ ವ್ಯವಸ್ಥೆ ಆ ರೀತಿ ಇದೆ. ಬ್ಯಾಂಕಲ್ಲಿ ಇದ್ದಕ್ಕ ಅಧಿಕಾರಿಗಳು ಇದಾರೆ, ಯಾಕಿದ್ದಾರೆ ಅಧಿಕಾರಿಗಳೆಲ್ಲ? ಆ ವ್ಯವಸ್ಥೆ ಹಂಗೆ ಡಿಸೆಂಟ್ರಲೈಸ್ ಆಗಿ ಹೋಗಿದೆ. ಆ ಬ್ಯಾಂಕಲ್ಲಿದ್ದ ಹಣವು ವರ್ಗಾವಣೆ ಆದಾಗ ಮುಖ್ಯಮಂತ್ರಿಗಳು ಗೊತ್ತಾಗ್ತದೆ ಅಂತಲ್ಲ, ಆದರೆ ಗೊತ್ತಾದ ಮೇಲೆ ಏನು ಅವ್ರು ಪ್ರತಿಕ್ರಿಯೆ ಕೊಟ್ಟರು, ಯಾವ ರೀತಿಯಾಗಿ ಕ್ರಮ ತಗೊಂಡ್ರು ಅನ್ನೋದು ಬಹಳ ಮುಖ್ಯ. ಅದನ್ನು ಮನೆ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಸುಖ ಸುಮ್ಮನೆ ಬಿಜೆಪಿ ಗುರಿ ಏನಂದರೆ ಈ ಹಗರಣವನ್ನು, ಈ ಪ್ರಕರಣವನ್ನು ದೊಡ್ಡ ಮಟ್ಟದಲ್ಲಿ ಬಿಂಬಿಸಬೇಕು, ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ಅದರಲ್ಲಿ ಸಿದ್ದರಾಮಯ್ಯ ಹೆಸರು ತಳುಕು ಹಾಕಬೇಕು ಅಂತ ಒಂದು ಕುಚೇಷ್ಟೆಯನ್ನು ಬಿಜೆಪಿ ನಾಯಕರು ಮಾಡ್ತಾಯಿದ್ದಾರೆ. ಇದು ಯಾವ ಫಲಿತಾಂಶವೂ ಬರೋದಿಲ್ಲ. ಅವರ ಪ್ರಯಾಸನ ಇದೆಯಲ್ಲ, ಅದು ಮುಗೀತದೆ, ಅದರೊಳಗೇನು ಇದು ಶಾಶ್ವತವಾಗಿ ವಿಪಕ್ಷ ಆಗಿ ಬಿಜೆಪಿ ಮಾಡ್ತಾರೆ ತಪ್ಪು ಅಂತ ಹೇಳ್ತಾ ಇದ್ದೀರಾ? ಇಲ್ಲ, ಅವರು ಡ್ಯೂಟಿ ಅವ್ರು ಇಲ್ಲ ಇಲ್ಲ ಅವ್ರ ಡ್ಯೂಟಿ ಅವರ ಡ್ಯೂಟಿ ಅವರ ಡ್ಯೂಟಿ ಏನು ಗೊತ್ತಾ, ಇದು ಹಗರಣ ಆಗಿದೆ, ಯಾರೇ ತಪ್ಪಿಸಿದ್ರೆ ಅರೆಸ್ಟ್ ಮಾಡಿ. ಇಲ್ಲ ಇಲ್ಲ, ನಾವು ಈಗ ವಿಪಕ್ಷದಲ್ಲಿದ್ದಾಗ ಯಾರು ಹೊಣೆಗಾರಿಕೆ, ಆ ಹೊಣೆಗಾರಿಕೆಗೆ ನಾವು ಸೀಮಿತ ಮಾಡ್ತೀವಿ. ಸುಮ್ಮನೆ ಅನಗತ್ಯವಾಗಿ ಇಲ್ಲಿ ಯಾರೋ ಯಡಿಯೂರಪ್ಪನವರು ಚೆಕ್ಕಲ್ಲಿ ಲಕ್ಷ ತಗೊಂಡ್ರೆ ನಾವು ಮೋದಿ ರಾಜೀನಾಮೆ ಕೊಡೋಣಕ್ಕಾಯ್ತದ? ಯಡಿಯೂರಪ್ಪನವ್ರ ಮಗ RTGS ಅಲ್ಲಿ ಲಕ್ಷ ತಗೊಂಡ್ರೆ ಮೋದಿ ರಾಜೀನಾಮೆ ಕೊಡೋಕ್ಕಾಯ್ತದ ಅನ್ನಕ್ಕಾಯ್ತದ? ಈಗ ಮಾಡಾಳ ವಿರೂಪಾಕ್ಷಪ್ಪ 8 ಕೋಟಿ ಆಸ್ಕೆಡೆ ಇಟ್ಕೊಂಡ್ರೆ ಅದನ್ನು ಬೊಮ್ಮಾಯಿ ಅವರಿಗೆ ಯಡಿಯೂರಪ್ಪನವರಿಗೆ ಹೊಣೆಗಾರಿಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ? ಬಿಜೆಪಿಯ ಕುಚೇಷ್ಟೆ ಕುಚೋದಿತನ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಪ್ರಕರಣಕ್ಕೂ ಸಿದ್ದರಾಮಯ್ಯನವ್ರನ್ನ ತಳಕಾಕೋ ಪ್ರಯತ್ನ ಮಾಡ್ತಾರೆ. ಅವರು ಆರ್ಥಿಕ ಸಚಿವರು ಇರಬಹುದು, ಏನೇ ಆರ್ಥಿಕ ಅಪರಾಧಗಳಾಗಲಿ, ಬ್ಯಾಂಕಲ್ಲಾಗಲಿ, ನಿಗಮಲ್ಲಾಗಲಿ, ಅದೆಲ್ಲ ಆಗಿದ ತಕ್ಷಣ ಸಿದ್ದರಾಮಯ್ಯನವ್ರ ಮೇಲೆ ಹೊಣೆಗಾರಿಕೆ ಮಾಡುವಂಥದ್ದು, ಅದನ್ನು ಹೇಳುವಂಥದ್ದು ಇವರ ದುಷ್ಟತನ ತೋರಿಸ್ತದೆ. ಯಾಕಂದರೆ ಇವರ ಇದೆಯಲ್ಲ, ಇದು ಏನಂದರೆ ಸಿದ್ದರಾಮಯ್ಯನವರ ವರ್ಚಸ್ಸನ್ನು ಕಡಿಮೆ ಮಾಡಬೇಕು, ಅವರ ನಾಯಕತ್ವವನ್ನು ಕಮ್ಮಿ ಮಾಡಬೇಕು. ಆ ರೀತಿಯಾಗಿ ಏನೇ ಪ್ರಯತ್ನ ಮಾಡಿದ್ರೂ ಅದು ಸಾಧ್ಯವಾಗೋದಿಲ್ಲ. ಯಾಕಂದರೆ ಸಿದ್ದರಾಮಯ್ಯನವರು ಯಾವುದೇ ಭ್ರಷ್ಟಾಚಾರ ಮಾಡೋದಿಲ್ಲ, ಮಾಡೋದನ್ನು ಸಹಿಸೋದಿಲ್ಲ. ಅದು ಅವರ ಅದು ಗೊತ್ತಿದೆ, ಬಿಜೆಪಿ ನಾಯಕರು ಗೊತ್ತಿದೆ. ಆದರೂ ಸುಖ ಸುಮ್ಮನೆ ಆರೋಪ ಮಾಡೋದು ಪ್ರಯೋಜನ ಇಲ್ಲ ಅಂತ ನಾನು ಹೇಳ್ತೀನಿ. ಓಕೆ ಶಿವಶಂಕರ್ ಸರ್, ಈಗ ಸಿದ್ದರಾಮಯ್ಯನವರು ಮತ್ತೆ ಅವರ ಕುಟುಂಬದ ಮೇಲೆ ಒಂದು ಗುರುತರವಾದಂತಹ ಆರೋಪ ಬಂದ್ಬಿಟ್ಟಿದೆ ಮೂಡ ಹಗರಣದಲ್ಲಿ. ಇದರಿಂದ ಮುಖ್ಯಮಂತ್ರಿಗಳು ಹೇಗೆ ಹೊರಗೆ ಬರ್ತಾರೆ? ಒಂದು ಇನ್ನೊಂದು, ಈ ಸಚಿವರಿಗೆ ಆಗ್ಲಿ ಅಥವಾ ಯಾವುದೇ ನಿಗಮಗಳಲ್ಲಿರುವಂತಹ ಅಧ್ಯಕ್ಷರುಗಳಿಗೆ ಆಗ್ಲಿ, ಇಲಾಖೆ ಮೇಲೆ ಕಂಟ್ರೋಲ್ ಇಲ್ವಾ, ಇಲಾಖೆ ಮೇಲೆ ಕಂಟ್ರೋಲ್ ಇಲ್ಲ ಅಂತ ಹೇಳಿದ್ರೆ ಯಾಕೆ ಆ ಸ್ಥಾನಮಾನ ಯಾಕೆ ಬೇಕು? ಒಟ್ಟಾರೆಯಾಗಿ ಇವೆಲ್ಲ ಹಗರಣಗಳನ್ನ ನೋಡ್ತಾ ಇದ್ರೆ ಇನ್ನು ಯಾವ್ಯಾವ ನಿಗಮದಲ್ಲಿ ಇನ್ನು ಏನೇನು ಹಗರಣಗಳಾಗಿದೆಯೋ, ಜನರು ಕಷ್ಟಪಟ್ಟು ಕಟ್ತಾ ಇರುವಂತಹ ತೆರಿಗೆ ದುಡ್ಡು ಈ ರೀತಿ ಪೋಲಾಗ್ತಾ ಇದೆಯಲ್ಲ, ಬರೀ ಹಗರಣ ಹಗರಣ ಹಗರಣ, ಅಭಿವೃದ್ಧಿ ಯಾವಾಗ ಸ್ವಾಮಿ ಅಂತ ಜನರು ಕೇಳ್ತಾ ಇದ್ದಾರೆ ಸರ್. ಇಲ್ಲಿ ಇದು ಸಚಿವರಿಗೆ ಅವರ ಅವರಿಗೆ ಸಂಬಂಧಪಟ್ಟಂತ ಇಲಾಖೆಗಳ ಮೇಲೆ ಕಂಟ್ರೋಲ್ ಇಲ್ಲ, ಹತೋಟಿ ಇಲ್ಲ ಅಂತ ಹೇಳೋ ಹಾಗಿಲ್ಲ. ಯಾಕೆ ಅಂತಂದ್ರೆ ಈಗ ವಾಲ್ಮೀಕಿ ನಿಗಮದ ಹಗರಣವನ್ನೇ ತಗೊಳ್ಳಿ, ಚಂದ್ರಶೇಖರನ್ ನೋಟಲ್ಲಿ ಏನಿದೆ, ಆಗಿನ ಅಂದ್ರೆ ಇವಾಗ ರಾಜೀನಾಮೆ ಕೊಟ್ಟಿರುವಂತಹ ಸಚಿವರು, ಅವ್ರ ಹೆಸರು ಹೇಳಿಲ್ಲ ಅಲ್ಲಿ, ಆದ್ರೆ ಸಚಿವರು ಅಂತ ಬಂದಿದ್ ಅಂದ್ರೆ ಮೌಖಿಕ ಆದೇಶ ಕೊಟ್ಟರು ಅಂದ್ರೆ ಈ ತರದ್ದೆಲ್ಲ ಹಣ ವರ್ಗಾವಣೆ ಮಾಡಿ ಅಂತೇಳಿ. ಅಂದ್ರೆ ಕಂಟ್ರೋಲ್ ಇದ್ರೆ ತಾನೇ ಈ ತರ ಆಗುತ್ತೆ. ಅಂದ್ರೆ ಕಂಟ್ರೋಲ್ ಇದೆ, ಆದ್ರೆ ಫಾರ್ ರಾಂಗ್ ರೀಸನ್ ಅನ್ನುವಂತ ಒಂದು ಅನುಮಾನ ಜನಗಳಲ್ಲಿ ಬರುತ್ತೆ. ಅಂದ್ರೆ ಕಂಟ್ರೋಲ್ ಇದೆ ಇಲ್ಲ ಅಂತಲ್ಲ, ಕ್ಲಚ್ಚು ಮತ್ತೆ ಬ್ರೇಕು ಸ್ಟೇರಿಂಗು ಎಲ್ಲ ಕೈನಲ್ಲಿ ಕಾಲಲ್ಲಿ ಇಟ್ಕೊಂಡಿದ್ದಾರೆ, ಇವರು ಕಂಟ್ರೋಲ್ ಇಟ್ಕೊಂಡಿದ್ದಾರೆ. ಆದರೆ ಆ ಕಂಟ್ರೋಲನ್ನು ಯಾವುದಕ್ಕೂ ಬಳಸ್ತಾ ಇದ್ದಾರೆ ಅಂದರೆ ಅಭಿವೃದ್ಧಿಗೆ ಬಳಸಿದ್ರೆ, ಅಂದರೆ ಒಳ್ಳೆ ಕಾರ್ಯಗಳಿಗೆ ಬಳಸಿದ್ರೆ,
ಆದರೆ ಹಾನೆಸ್ಟ್ ಪಾಲಿಸಿಗಳಿಗೆ ಪಾಲಿಸಿಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಬಳಸಿದ್ರೆ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಇಲ್ಲಿ ಈ ಸರ್ಕಾರದ ಮೇಲೆ ಬರ್ತಾ ಇರೋದು ಭ್ರಷ್ಟಾಚಾರದ ಆರೋಪ. ಅದು ಮುಡ ಹಗರಣ ಅಂತೂ ಇಟ್ ಈಸ್ ಸ್ನೋಬಾಲಿಂಗ್ ಇನ್ ಟು ಹ್ಯೂಜ್ ಸ್ಕ್ಯಾಮ್. ಯಾಕೆ ಅಂತಂದರೆ ನನಗೆ ಗೊತ್ತಾಗಿರೋ ಪ್ರಕಾರ ಸುಮಾರು 1,000 ಸೈಟ್ಗಳು ಈ ರೀತಿಯಲ್ಲಿ ಒಂದು ರೀತಿ ಅಂದರೆ ಆಲ್ಟರ್ನೇಟಿವ್ ಸೈಟ್ ಸ್ಕ್ಯಾಮ್ ಅಂತ ಏನಿದೆ ಅದು ಒಂದು 1,000 ಸೈಟ್ಸ್ ಆರ್ ಇನ್ ಕ್ವಶನ್ ಅಂತ ಬರ್ತಾ ಇದೆ. ಸೊ ಹೀಗಿರುವ ಇಷ್ಟು ದೊಡ್ಡ ಹಗರಣಕ್ಕೆ ಈಗ ನಿನ್ನೆ ಏನು ಮಾಡಿದ್ರು, ಇಷ್ಟು ದಿನ ಸರ್ಕಾರ ಒಂದು ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಾಂಕ್ರೀಟ್ ಆದಂತಹ ಉತ್ತರ ಕೊಡದೆ ನಿನ್ನೆ ಒಂದು ಏಕಸದಸ್ಯ ಆಯೋಗವನ್ನು ನೇಮಕ ಮಾಡಿದೆ ತನಿಖೆಗೆ ಅಂತ. ಸೊ ಇದು ಇಷ್ಟೇನಾ ಅಂದರೆ ಇಷ್ಟು ಒಂದು ಅಂದರೆ ಇಷ್ಟು ದೊಡ್ಡ ಹಗರಣಕ್ಕೆ ಸರ್ಕಾರ ಸ್ಪಂದಿಸಬಹುದಾದಂಥ ರೀತಿ ಇದ ಅಂದರೆ ಇನ್ನಷ್ಟು ಕಠಿಣವಾದಂತಹ ಕ್ರಮವನ್ನು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಇಲ್ಲಿ ಈ ಹಗರಣದಲ್ಲಿ ಈ ಮುಡ ಹಗರಣದಲ್ಲಿ ಕೇಳಿಬರ್ತಾ ಇರುವಂಥ ಹೆಸರುಗಳು ಅಂತ ಸಾಮಾನ್ಯವಾದಂಥದ್ದಲ್ಲ. ಅಂದರೆ ಈಗ ಮುಖ್ಯಮಂತ್ರಿಯವರು ಅವ್ರ ಪತ್ನಿಯವರ ಹೆಸರು ಬಂದಿದೆ ಅದಕ್ಕೆ ಅವ್ರದ್ದು ಎಕ್ಸ್ಪ್ಲನೇಷನ್ ಇರುತ್ತೆ. ಇಲ್ಲಿ ಏನಂತಂದರೆ ಕೊನೆಯದಾಗಿ ಅವರು ಯಾವುದೂ ತಪ್ಪು ಮಾಡಿಲ್ಲ ಅಂತಂದರೆ ನಿರಾಪರಾಧಿ ಆಗಿದ್ದರೆ ಅದು ಅದನ್ನು ಅವರು ಪ್ರೂವ್ ಮಾಡ್ಕೊಳ್ತಾರೆ, ಅದಕ್ಕೊಂದು ಅವಕಾಶ ಇದೆ, ಅದು ಕೋರ್ಟಲ್ಲಿ ನಡೆಯುತ್ತೆ, ಅದು ತನಿಖೆ ಆಗುತ್ತೆ, ಕೋರ್ಟ್ಗೆ ಹೋಗಬಹುದು ಕೇಸು ಅಲ್ಲಿ ಬರುತ್ತೆ. ಆದರೆ ಅದರ ಜೊತೆಗೆ ಅಕ್ರಾಸ್ ದಿ ಸ್ಟೇಟ್ ಅಂದರೆ ಅಕ್ರಾಸ್ ದಿ ಇದು ಪಾರ್ಟೀಸ್ ಕಟ್ಟಿಂಗ್ ಅಕ್ರಾಸ್ ದಿ ಪಾರ್ಟಿ ಲೈನ್ಸ್ ಅಂದರೆ ನಾನು ಆವಾಗಲೇ ಹೇಳಿದಾಗೆ ಬಿಜೆಪಿಯಲ್ಲಿರುವಂಥ ನಾಯಕರದ್ದು ಕೂಡ ಇದರಲ್ಲಿ ಹೆಸರು ಕೇಳಿ ಬರ್ತಾ ಇದೆ. ಇನ್ನೊಂದಾಯ್ತು ಅಂದರೆ ಇನ್ನೊಂದಾಯ್ತು ನಿನ್ನೆ ಆಲ್ ಪಾರ್ಟಿ ಮೀಟಿಂಗ್ ಆಯಿತು. ಆಲ್ ಪಾರ್ಟಿ ಮೀಟಿಂಗ್ ಅಂದರೆ ಕಾವೇರಿಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದಾಗಲೇ ಬೇಕಾಗಿತ್ತು. ಭಾಳ ಸಂತೋಷ ಅಂದರೆ ಅಲ್ಲಿ ಎಲ್ಲ ಪಾರ್ಟಿಗಳು ಒಂದು ರೀತಿಯಲ್ಲಿ ಒಗ್ಗಟ್ಟನ್ನು ಕೂಡ ತೋರಿಸಲೇಬೇಕಾಗಿತ್ತು. ಯಾವುದು ಕಾವೇರಿ ವಿಚಾರ ವಿವಾದ ಆಗಿರೋದ್ರಿಂದ ವಿಪರ್ಯಾಸ ಏನಂತಂದರೆ ಅದೇ ಥರದ್ದು ಒಂದಿದ್ದು ಏನಂದ್ರೆ ಆಲ್ ಪಾರ್ಟಿ ಹಗರಣವಾಗಿ ಮುಡ ಹಗರಣ ಬಿಂಬಿಸ್ಕೊಂಡಿದೆ. ಒಂದು ಕಡೆ ನಾವು ಹೆಂಗೆ ಆಲ್ ಪಾರ್ಟಿ ಎಲ್ಲಿ ಹೆಂಗೆ ನಾವು ಆಲ್ ಪಾರ್ಟಿ ಮೀಟಿಂಗನ್ನು ನಿನ್ನೆ ನಾವು ನೋಡಿದ್ವೋ ಅದೇ ರೀತಿ ಮುಡ ಅಂತ ಬಂದಾಗ ಇಟ್ ಈಸ್ ಆಲ್ ಪಾರ್ಟಿ ಸ್ಕ್ಯಾಮ್ ಅನ್ನೋ ಥರ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾದ ಸತ್ವ ಪರೀಕ್ಷೆ ಏನು ಅಂತಂದರೆ ಈಗ ತಾನು ಆಮೇಲೆ ಇದು ಕಾಂಗ್ರೆಸ್ನ ಅತ್ಯುನ್ನತ ನಾಯಕರ ಹೆಸರಲ್ಲಿ ಬಂದಿರೋದ್ರಿಂದ ಈ ಕಾಂಗ್ರೆಸ್ಸು ಬಿ ಜೆ ಪಿಯ ಅಂದರೆ ನಾಯಕರು ಮತ್ತು ಜಿ ಡಿ ಎಸ್ ನಾಯಕರು ಯಾರ ಹೆಸರು ಇದರಲ್ಲಿ ಕೇಳಿಬಂದಿದೆಯೋ ಅವರ ಮೇಲೆ ಒಂದು ರೀತಿಯಲ್ಲಿ ಸಾಫ್ಟ್ ಕಾರ್ನರ್ ತೋರಿಸ್ಬಿಡುತ್ತಾ ಅದಕ್ಕೆ ರಿವರ್ಸ್ ಆಗಿ ಅಂದರೆ ಅದಕ್ಕೆ ರಿಟರ್ನ್ ಆಗಿ ಕಾಂಗ್ರೆಸ್ ಕೂಡ ಇವ್ರ ಮೇಲೆ ಸಾಫ್ಟ್ ಪೆಡಲ್ ಮಾಡುತ್ತಾ ಪಕ್ಷಗಳು ಕೂಡ ಅನ್ನೋಂಥ ಒಂದು ಕುತೂಹಲ ಇದೆ. ಅದಕ್ಕೆ ಅದು ಸುಳ್ಳು ಇಲ್ಲ ಇಲ್ಲ ಇದರಲ್ಲಿ ಈ ಥರದ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಲ್ಲ, ಪರಸ್ಪರ ನಾವು ಸಾಫ್ಟ್ ಅಂದರೆ ಕಿಡ್ ಗ್ಲೌಸ್ ತೊಗೊಂಡು ಬಾಕ್ಸಿಂಗ್ ಮಾಡೋ ಥರ ನಾಟಕ ಮಾಡೋದಿಲ್ಲ. ನಿಜವಾಗ್ಲೂ ಕೂಡ ಆಡಳಿತ ಪಕ್ಷವಾಗಿ ವರ್ತಿಸುತ್ತೆ, ಆಮೇಲೆ ಪ್ರತಿಪಕ್ಷದ ಪಾತ್ರವನ್ನು ನಿರ್ವಹಿಸುತ್ತೆ ಅನ್ನೋದು ಆಗಬೇಕಾಗಿದ್ದರೆ ಇವತ್ತು ಈಗ ನಡೀತಾ ಇರೋಂಥ ಅಧಿವೇಶನ ಮುಖ್ಯವಾದಂಥ ಪ್ಲಾಟ್ಫಾರ್ಮ್ ಆಗುತ್ತೆ. ಆ ಪರೀಕ್ಷೆಯಲ್ಲಿ ಆಡಳಿತ ಪಕ್ಷ ಕೂಡ ಪಾಸ್ ಆಗಬೇಕಾಗತ್ತೆ, ಆಡಳಿತ ಅಂದರೆ ಪ್ರತಿಪಕ್ಷ ಕೂಡ ಪಾಸ್ ಆಗಬೇಕಾಗುತ್ತೆ. ಸುಂದರ ಅವರು ಓಕೆ, ಥ್ಯಾಂಕ್ ಯು ಸರ್ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.